ಧರ್ಮೋಪದೇಶ ಕಾಂಡ ಅಧ್ಯಾಯ 33. ದೇವಪುರುಷನಾದ ಮೋಶೆ ದೇಹವನ್ನು ಬಿಡುವುದಕ್ಕಿಂತ ಮುಂಚೆ ಇಸ್ರಾಯೇಲರನ್ನು ಕುರಿತು ಹೇಳಿದ ಆಶೀರ್ವಚನಗಳಿವು. ಸರ್ವೇಶ್ವರ ಸೀನಾಯ್ ಬೆಟ್ಟದಿಂದ ಬಂದರು, ಸೇಯೀರ್ ಎಂಬ ಸೀಮೆಯೊಳಗಿಂದ ಉದಯಿಸಿದರು, ಪಾರಾನ್ ಎಂಬ ಪರ್ವತದಿಂದ ಪ್ರಜ್ವಲಿಸಿದರು, ಲಕ್ಷಾಂತರ ಸಂತರ ಮಧ್ಯೆಯಿಂದ ದಯಮಾಡಿದರು. ಅಗ್ನಿ ಸದೃಶ್ಯವಾದ ಧರ್ಮಶಾಸ್ತ್ರ ಅವರ ಬಲಪಾರ್ಶ್ವದಲ್ಲಿತ್ತು. ಹೌದು, ಆತ ಪ್ರೀತಿಸುತ್ತಾನೆ ತನ್ನ ಪ್ರಜೆಯನ್ನು, ಆಶ್ರಯ ನೀಡುತ್ತಾನೆ ತನ್ನ ಭಕ್ತರೆಲ್ಲರಿಗೆ ಎಂದೇ ಆತನ ಆಜ್ಞೆಗಳಿಗೆ ತಲೆಬಾಗುವೆವು, ಆತನ ಪಾದಚರಣದಲ್ಲೇ ಕುಳಿತಿರುವೆವು. ಯಾಕೋಬ ಸಂತತಿಯಾದ ನಮಗೆ ಧರ್ಮಶಾಸ್ತ್ರವನ್ನಿತ್ತನು ಸೊತ್ತಾಗಿ ಮೋಶೆ. ಇಸ್ರಾಯೇಲರ ಕುಲಗಳು ಒಂದಾದಾಗ, ಜನನಾಯಕರು ಒಟ್ಟಾಗಿ ಕೂಡಿದಾಗ, ಯಶೂರೂನಿನಲ್ಲಿ ಸರ್ವೇಶ್ವರನೇ ಅರಸನಾದ. ರೂಬೇನ್ ಕುಲ ಕುರಿತು ಮೋಶೆ ನುಡಿದದ್ದು, ರೂಬೇನ್ ಅಳಿಯದೆ ಉಳಿಯಲಿ, ಅವನ ಮಕ್ಕಳು ಅಸಂಖ್ಯಾತರಾಗದಿರಲಿ. ಯಹೂದ ಕುಲ ಕುರಿತು ಮೋಶೆ ಹೇಳಿದ್ದು, ಸರ್ವೇಶ್ವರ ಯಹೂದನ ಮೊರೆಯನ್ನಾಲಿಸು, ಬಂಧುಗಳೊಡನೆ ಅವನನ್ನು ಮರಳಿ ಸೇರಿಸು, ತನ್ನ ಹಕ್ಕು ಬಾಧ್ಯತೆಗಳನ್ನು ಕಾದಿರಿಸಿಕೊಳ್ಳಲು ಶತ್ರುಗಳ ಕೈಯಿಂದ ಅವನನ್ನು ತಪ್ಪಿಸು. ಲೇವಿಯ ಕುಲ ಕುರಿತು ಮೋಶೆ ನುಡಿದದ್ದು, ಸರ್ವೇಶ್ವರ ನೀಡಿವನಿಗೆ ನಿನ್ನ ವಿಧಿ ತಿಳಿಸಿರುವ ಊರೀಮ್, ನಿನ್ನ ಭಕ್ತನಾದ ಇವನ ವಶದಲ್ಲಿರಲಿ ಆ ತುಮ್ಮೀಮ್. ನೀನಿವನನ್ನು ಪರೀಕ್ಷಿಸಿದೆ ಮಸ್ಸಾದಲ್ಲಿ, ವಿವಾದಿಸಿದೆ ಜಲ ಹೊರಹೊಮ್ಮಿದ ಮೆರಿಬಾದಲ್ಲಿ. ನಿನ್ನ ಆಜ್ಞೆಗಳನ್ನು ಕೈಗೊಳ್ಳಲೆಂದು, ನಿನ್ನ ಒಡಂಬಡಿಕೆಯನ್ನು ಕಾದಿರಿಸಲೆಂದು ತಂದೆ ತಾಯಿಗಳ ಪರಿಚಯವಿಲ್ಲ, ಅಣ್ಣ ತಮ್ಮಂದಿರ ಅರಿವಿಲ್ಲ, ಸ್ವಂತ ಮಕ್ಕಳ ಗುರುತಿಲ್ಲ ಎಂದನಿವನು. ತಿಳಿಸುವನಿವನು ನಿನ್ನ ನಿರ್ಣಯವನ್ನು ಯಾಕೋಬನಿಗೆ, ಕಲಿಸುವನು ನಿನ್ನ ಧರ್ಮಶಾಸ್ತ್ರವನ್ನು ಇಸ್ರಾಯೇಲನಿಗೆ. ಧೂಪಾರತಿ ಎತ್ತುವನು ನಿನ್ನ ಸನ್ನಿಧಿಯಲ್ಲಿ, ದಹನ ಬಲಿ ಸಮರ್ಪಿಸುವನು ನಿನ್ನ ಬಲಿಪೀಠದಲ್ಲಿ. ಸರ್ವೇಶ್ವರ ವೃದ್ಧಿಪಡಿಸು ಇವನ ಆಸ್ತಿಯನ್ನು, ಸಮರ್ಪಕವಾಗಿರಲಿ ನಿನಗೆ ಇವನ ಸೇವೆಯು. ಇವನ ಶತ್ರುಗಳ ನಡುವನ್ನು ಮುರಿ, ಮರಳಿ ಏಳದಂತೆ ಮಾಡು ಇವನ ವೈರಿ. ಬೆನ್ಯಾಮೀನ್ ಕುಲ ಕುರಿತು ಮೋಶೆ ನುಡಿದದ್ದು, ಸರ್ವೇಶ್ವರನಿಗೆ ಪ್ರಿಯನಾದ ಇವನು ನಿರ್ಭಯವಾಗಿ ವಾಸ ಮಾಡುವನು. ಇವನನ್ನಾತ ತಬ್ಬಿರುವನು ದಿನವಿಡೀ ತನ್ನ ತೋಳ ತೆಕ್ಕೆಯಲಿ. ಜೋಸೆಫ್ ಕುಲ ಕುರಿತು ಮೋಶೆ ನುಡಿದದ್ದು, ಇವನ ಪ್ರಾಂತ್ಯ ಆಶೀರ್ವದಿತವಾಗಲಿ ಸರ್ವೇಶ್ವರನಿಂದ, ಮೇಲಣ ಆಕಾಶದ ಮಂಜಿನಿಂದ, ಕೆಳಗಿನ ಸಾಗರದ ಒರತೆಗಳಿಂದ, ಸೂರ್ಯನಿಂದ ಫಲಿಸುವ ಫಸಲುಗಳಿಂದ, ತಿಂಗಳು ತಿಂಗಳು ಬೆಳಗುವ ಬೆಳೆಗಳಿಂದ, ಪುರಾತನ ಬೆಟ್ಟಗಳಿಂದ ಒದಗುವ ಉತ್ಪನ್ನಗಳಿಂದ, ಶಾಶ್ವತ ಪರ್ವತಗಳಿಂದ ಸಿಗುವ ಒಳಿತುಗಳಿಂದ. ಸೋದರರಿಗೆ ಸಾಮ್ರಾಟನಾದ ಜೋಸೆಫನ ಪಾಲಿಗೆ ಬರಲಿ, ಇವನ ಕುಲದ ಮೇಲೆ ನೆಲೆಸಲಿ. ನೆಲ ಬೆಳೆಸುವ ಫಲಗಳಲ್ಲಿ ಶ್ರೇಷ್ಠವಾದುದೆಲ್ಲವೂ ಮುಳ್ಳು ಪೊದೆಯಲಿ ಕಾಣಿಸಿಕೊಂಡಾತನ ದಯೆಯು. ಜೋಸೆಫನದು ಜ್ಯೇಷ್ಠ ಸಂತತಿಯು, ಗೂಳಿಯ ಗಾಂಭೀರ್ಯವು ಅವನ ಕೊಂಬುಗಳು, ಕಾಡು ಕೋಣದ ಕೊಂಬುಗಳು, ಅವುಗಳಿಂದ ಇರಿದು ಓಡಿಸಬಲ್ಲನು ಜಗದ ಜನಾಂಗಗಳನ್ನು. ಇವನಂತವರು ಎಫ್ರಾಯಿಂ ಕುಲದ ಕೋಟ್ಯಾಂತರ ಜನರು, ಇವನಂತವರು ಮನಸ್ಸೆ ಕುಲದ ಲಕ್ಷಾಂತರ ಮಂದಿಗಳು. ಜೆಬುಲೋನ್ ಮತ್ತು ಇಸ್ಸಾಕಾರ್ ಕುಲದ ಕುರಿತು ಮೋಶೆ ನುಡಿದದ್ದು, ಜೆಬುಲೋನೇ ಸಂತೋಷವಾಗಿರು ನಿನ್ನ ಪಯಣಗಳಲ್ಲಿ, ಇಸ್ಸಾಕಾರನೇ ಆನಂದವಾಗಿರು ನಿನ್ನ ಪಾಳೆಯಗಳಲ್ಲಿ. ಇವರು ಕರೆದು ತರುವರು ಅನ್ಯ ಜನಗಳನ್ನು ಮಲೆನಾಡಿಗೆ,
ಅರ್ಪಿಸ ತರುವರು ನ್ಯಾಯಯುತವಾದ ಬಲಿಗಳನ್ನು ಅಲ್ಲಿಗೆ. ಸವಿವರು ಕಡಲ ಸಿರಿಯನು, ನೆಲದಲ್ಲಡಗಿರುವ ಸಂಪದವನು. ಗಾದ್ ಕುಲ ಕುರಿತು ಮೋಶೆ ನುಡಿದದ್ದು. ಗಾದ್ಯರ ಪ್ರಾಂತ್ಯವನ್ನು ವಿಸ್ತರಿಸಿದ ಸರ್ವೇಶ್ವರನಿಗೆ ಸ್ತೋತ್ರವು. ಸಿಂಹದಂತೆ ಹೊಂಚು ಹಾಕಿ ಮುರಿಯುವನು ಗಾದನು, ಶತ್ರುಗಳ ಭುಜವನು ಶಿರವನು. ತನಗೆಂದು ತೆಗೆದುಕೊಂಡನು ನಾಡಿನ ಮೊದಲ ಭಾಗವನು. ದೊರಕಿತಲ್ಲಿ ಅವನಿಗೆ ಮುಖ್ಯಸ್ಥನಿಗಾಗುವ ಸ್ವಾಸ್ಥ್ಯವು. ಜನಾಧಿಪತಿಗಳ ಜೊತೆ ಬಂದು ನೆರವೇರಿಸಿದನು ಸರ್ವೇಶ್ವರನ ಆಣತಿಯನು. ಇಸ್ರಾಯೇಲರೊಡನೆ ಸ್ಥಾಪಿಸಿದನು ಸರ್ವೇಶ್ವರನ ನ್ಯಾಯ ನೀತಿಯನು. ದಾನ್ ಕುಲ ಕುರಿತು ಮೋಶೆ ನುಡಿದದ್ದು. ದಾನನು ಬಾಷಾನ್ ದೇಶದಿಂದ ಧಾವಿಸಿ ಬಂದ ಯುವ ಸಿಂಹನು. ನಫ್ತಾಲಿ ಕುಲ ಕುರಿತು ಮೋಶೆ ನುಡಿದಿದ್ದು. ಎಲೈ ನಫ್ತಾಲಿ, ಸರ್ವೇಶ್ವರನ ದಯೆ ಹೊಂದಿ ನೀ ತೃಪ್ತನಾದೆ. ಆತನ ಆಶೀರ್ವಾದದಿಂದ ಸಮೃದ್ಧಿಯುಂಟು ನಿನಗೆ. ಸಮುದ್ರದ ದಕ್ಷಿಣ ಪ್ರದೇಶ ಸೊತ್ತಾಗಲಿ ನಿನಗೆ. ಅಶೇರ್ ಕುಲ ಕುರಿತು ಮೋಶೆ ನುಡಿದದ್ದು. ಕುಲೋತ್ತಮನಾದ ಅಶೇರನು ಭಾಗ್ಯ ಹೊಂದಲಿ ಎಲ್ಲದರಲ್ಲಿ. ಸೋದರರಲ್ಲಿ ಜ್ಯೇಷ್ಠತೆಯನ್ನು ಪಡೆಯಲಿ. ಎಣ್ಣೆಯಲ್ಲಿ ಪಾದಸ್ನಾನ ಮಾಡುವಂತಾಗಲಿ. ನಿನ್ನ ಕೋಟೆಯ ಬಾಗಿಲು ಕಬ್ಬಿಣದವು, ಅವುಗಳ ಅಗುಳಿಗಳು ಕಂಚಿನವು. ನೀನಿರುವಷ್ಟು ಕಾಲ ನಿನಗಿರುವುದು ಬಲವು. ಇಸ್ರಾಯೇಲಿನ ಜನರೇ, ನಿಮ್ಮ ದೇವರಿಗೆ ಸಮಾನನಾರೂ ಇಲ್ಲ. ಆತ ಬರುವನು ಆಕಾಶವನ್ನೇರಿ ಮೇಘಾರೂಢನಾಗಿ. ಮಹಾಗಾಂಭೀರ್ಯದಿಂದ ಬರುವನು ನಿಮ್ಮ ನೆರವಿಗಾಗಿ. ಆದಿಯಿಂದ ದೇವರೇ ನಿಮಗೆ ಶ್ರೀನಿವಾಸ. ಆತನ ಹಸ್ತವೇ ನಿಮಗೆ ನಿತ್ಯಾಧಾರ. ಶತ್ರುಗಳನ್ನು ಹೊರಡಿಸುವನು ನಿಮ್ಮ ಬಳಿಯಿಂದ. ಅವರನ್ನು ಸಂಹರಿಸಲು ಆಜ್ಞಾಪಿಸಿಹನು ಆತ. ವಾಸಿಸಿರಿ ಇಸ್ರಾಯೇಲರೇ ನಿರ್ಭಯರಾಗಿ, ಯಾಕೋಬನ ಸಂತತಿಯೇ ಸುರಕ್ಷಿತವಾಗಿ. ಆಗಸದಿಂದ ಮಳೆ ಸುರಿಸುವ ನಾಡಿನಲ್ಲಿ ಧಾನ್ಯ ದ್ರಾಕ್ಷಾರಸ ಸಮೃದ್ಧಿಯಾಗಿರುವಲ್ಲಿ. ಇಸ್ರಾಯೇಲ್, ನೀನು ಎಷ್ಟೋ ಧನ್ಯ. ಯಾರಿಗಿದೆ ನಿನಗಿರುವಂತೆ ಭಾಗ್ಯ. ಜಯಗಳಿಸಿರುವೆ ಸರ್ವೇಶ್ವರನ ಅನುಗ್ರಹದಿಂದ. ಆತನೇ ನಿನ್ನ ಕಾಪಾಡುವ ಗುರಾಣಿ, ನಿನ್ನ ಗೌರವವನ್ನು ಕಾಯುವ ಕತ್ತಿ. ಎಂದೇ ಮುದುರಿಕೊಳ್ಳುವರು ಶತ್ರುಗಳು ನಿನ್ನ ಮುಂದೆ. ಜಯಶೀಲನಾಗಿ ನೀ ಮೆರೆವೆ ಅವರ ಮಲೆನಾಡಿನಲ್ಲೇ. ಪ್ರಭುವಿನ ವಾಕ್ಯ.